ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು. ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಮಸ್ಕಾರ ಸ್ನೇಹಿತರೆ, ದ ಟ್ರಾವೆಲಿಂಗ್ ಜೋಡಿಯ ಹೊಸ ಎಪಿಸೋಡ್ಸ್, ಹೊಸ ಸೀರೀಸ್ ಇವತ್ತಿನ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವತ್ತಿನ ಸೀರೀಸು ಇದು ಒಂದು 5 ರಿಂದ 6 ಎಪಿಸೋಡ್ ತನಕ ಕವರ್ ಮಾಡೋ ಥರ ಇದೆ. ಟೋಟಲ್ 3-4 ಡೇಸ್ ಟ್ರಿಪ್ಪು. ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು ವಿಡಿಯೋ ನೋಡ್ತಾ ಗೊತ್ತಾಗ್ತಾ ಇರುತ್ತೆ ನಿಮಗೆ. ಸೊ ಕೀಪ್ ವಾಚಿಂಗ್. ಯಾರೋ ಯಾವ ತರ ಇದೆ ನೋಡಿ ರೋಡ್. ಪಾಪ ಇವರೆಲ್ಲ ಹೆಂಗಿರ್ಬೇಕು ಫ್ರೆಂಡ್ಸ್. ಈ ಹಳ್ಳಿದರೆಲ್ಲ ರೋಡ್ಸೇ ಇಲ್ಲ ಫ್ರೆಂಡ್ಸ್, ಫುಲ್ ಆಫ್ ರೋಡಿಂಗ್ಸು. ನಾವು ಬೆಂಗಳೂರು ಮಾತ್ರ ರೋಡ್ ಹಂಗಿದೆ ಅನ್ಕೊಂಡಿದ್ವಿ, ಎಲ್ಲ ಕಡೆನೂ ಹಂಗೆ ಇದೆ. ಅರ್ಧ ಕಿಲೋಮೀಟರ್ ಮುಂಚೆ ರೋಡ್ ಕ್ರಾಸ್ ಮಾಡ್ತೈತೆ ಒಂದು ನಾವು. ನಾನು ಹುಡುಗರಿಗೆಲ್ಲ ಸ್ಲೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂತೀನಿ. ಅವರೆಲ್ಲ ನೋಡಿದ್ರು ಅದನ್ನ. ನಾನು ನೋಡ್ದ ನನ್ನ ಕೈ ಮೇಲೆ ಏನ್ ಬಿತ್ತು ನೋಡ್ದ ಅಂದ್ರೆ, ಹಿಂಗೆ ಹೆಸರಲ್ಲ ಕಾಲಲ್ಲಿ ಯಾವ್ದಾ ಅಂತ ನಾಗೇಶ. ಮರದ ಮೇಲಿದ್ದ ಬಿದ್ದಿದ್ದ. ಹೌದಾ? ಹೇಳ್ಕೊಡ್ತಿರ್ಬೇಕು. ಒಂದು ಬ್ಯೂಟಿಫುಲ್ ಜಾಗಕ್ಕೆ ಬಂದಿದ್ದೀವಿ. ಸ್ವಲ್ಪ ಅರ್ಲಿ ರೀಚ್ ಆಗಿಬಿಟ್ವಿ. ಇಲ್ಲಿ ನಾವು ಹೋಗ್ಬೇಕಿದ್ದ ಜಾಗಕ್ಕೆ ಸ್ವಲ್ಪ ಅರ್ಲಿ ಬಂದಿದ್ದೀವಿ. ಅಂದರೆ 4:15ಗೆ ಬಂದ್ವಿ. ಈಗ ಆಲ್ಮೋಸ್ಟ್ 7 ಗಂಟೆ ಆಯಿತು. ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಜಾಗ ಯಾವುದು ಅಂತ ತೋರಿಸ್ತೀನಿ, ನೋಡಿ ಅನ್ಸುತ್ತೆ. ವರಂಗ ಜೈನ ಬಸದಿ. ಹೆಂಗಿದೆ ನೋಡಿ. ಇದು ಜೈನರ ಟೆಂಪಲ್. ಇದು 850 ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇದಕ್ಕಿದೆ. ಪಾರ್ಶ್ವನಾಥ ಅವರ ದೇವರು, ಜೈನರ ದೇವರು, ಅವ್ರಿಗೆ ಅಂತ ಈ ದೇವಸ್ಥಾನ ಕಟ್ಟಿದ್ದಾರೆ. 4 ಕಡೆ ಬಾಗಿಲುಗಳಿದೆ ಇದಕ್ಕೆ. ಸೊ ಇದು ಕೆರೆ ಮಧ್ಯದಲ್ಲಿ ಕಟ್ಟಿರೋದ್ರಿಂದ ಕೆರೆ ಬಸದಿ ಅಂತಲೂ ಕರೀತಾರೆ ಇದನ್ನು. ಇರೋದು ಊರು ಬಂದು ವರಂಗ. ಸೊ ವರಂಗ ಜೈನ್ ಟೆಂಪಲ್ ಅಂತ ಫೇಮಸ್ ಇದು. ಎಷ್ಟೊಂದು ಮೂವೀಸಲ್ಲೆಲ್ಲ ಇದನ್ನ ತೋರಿಸಿದ್ದಾರೆ. ಹೋಗಿ
ನೋಡಿ, ದೇವಸ್ಥಾನ ಸುತ್ತ ಕೆರೆ ಇದೆ. ಕೆರೆ ಜೊತೆಗೆ ದೇವಸ್ಥಾನದ ಒಳಗಡೆ ಒಂದು ಬಾವಿ ಬೇರೆ ಇದೆ. ಏನು ಅದ್ಭುತ. ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಕೈಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ಹೋಗಬೇಕು. ಇನ್ನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಈಗ ಹೊಡಿತೆ, ಹೋಗ ಒಳಗೆ. ಭಯನೇ ಇಲ್ವಲ್ಲ ಇದಕ್ಕೆ. ನಾಲ್ಕು ರೈಸ್ ಎಲ್ಲಿ ಇಲ್ಲೋಗ್ಬೇಕಿಲ್ಲ. ಅಲ್ಲಿ ಬೋಲ್ಡು ರೈಟ್ಗೆ. ರೋಡ್ ಇರಲ್ಲ ಬಿಡಿ, ಒಳಗೆ ನೋಡಿ ಹೆಂಗಿದೆ ಕಾಡು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಮ್ಮನ್ನು ಪ್ರೋತ್ಸಾಹಿಸಲು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.